ಮೇಲೆ ಮಟ್ಟ ಹತ್ತಿದ್ದನ್ನು ನೋಡಿದ್ರಿ ನೀವು. ನಮ್ಮ ಹತ್ರ ಸ್ಟಿಕ್ಕರ್ ಇಲ್ಲ, ನಮ್ಮ ಫೋನ್ ಬ್ಯಾಕ್ ಕವರಲ್ಲಿದೆ, ಅದನ್ನು ಹಚ್ಚಿ ಹೋಗು. ಅಬ್ಬಿ ಬಾ, ಇದು ಶೂ ಮಾತ್ರ ಸೂಪರ್ ವೈಟ್ ಆಗಿದೆ. ಇಲ್ಲಿ ನಾವು ಬಂದಿದ್ದೀವಿ ಅಂತೇಳಿ ಒಂದು ಗುರ್ತು ಬಿಟ್ಟು ಹೋಗ್ಲಿಕ್ಕೆ ನಮ್ಮ ಸ್ಟಿಕ್ಕರ್ ಇಲ್ಲಿ ಅಂಟಿಸಿ ಹೋಗ್ತಾ ಇದ್ದೀನಿ. ಈಗ ಬನ್ನಿ ಆ ಜೋಪಡಿ ಹತ್ರ ಒಂದು ಸ್ಟಿಕ್ಕರ್ ಅಂಟಿಸಿ ಇಲ್ಲಿಂದ ಹೋಗುವ. ಮೇಲೆ ಮಟ್ಟ ಹತ್ತಿದ್ದನ್ನು ನೋಡಿದ್ರಿ ನೀವು, ಈಗ ವಾಪಸ್ ಹೋಗೋದನ್ನು ನೋಡ್ತೀರಾ. ಎಲ್ಲಿ ಉಂಟು ನಮ್ಮ ಸ್ಟಿಕ್ಕರ್? ಇಲ್ಲೊಂದು ಸ್ಟಿಕ್ಕರ್ ಇದೆ ನಮ್ಮದು. ಈಗ ನನ್ನೊಂದು ಸ್ಟಿಕ್ಕರ್ ಹಚ್ಚಿ ಹೋಗ್ತೀನಿ. ಇಲ್ಲಿ ಸ್ವಲ್ಪ ಹಿಡೀರಿ ಬಾಯ್. ನಮ್ಮ ಹತ್ರ ಸ್ಟಿಕ್ಕರ್ ಇಲ್ಲ, ನಮ್ಮ ಫೋನ್ ಬ್ಯಾಕ್ ಕವರಲ್ಲಿದೆ, ಅದನ್ನು ಹಚ್ಚಿ ಹೋಗು. ಮನೆಯಲ್ಲಿ ಏನು ತುಂಬ ಉಂಟಲ್ಲ, ಅದು ತೆಗಿಬೋದು. ಹತ್ತದು ಡೌಟು ಇಲ್ಲ, ಹೋಗಿದೆ ಗಮ್. ಗಮ್ ಹೋಗಿದೆ, ಗಮ್ ಹೋಗಿದೆ. ಸಾರಿ ಬಾಯ್ಸ್, ನಮ್ಮ ಸ್ಟಿಕ್ಕರ್ ಅಂತೂ ಹಾಕ್ಲಿಕ್ಕೆ ಆಗಲಿಲ್ಲ. ಇಲ್ಲಿ ನಮ್ಮದು ಗ್ರೂಪ್ ಸ್ಟಿಕ್ಕರ್ ಇದೆ ನೋಡಿ, ಇದೇ ನಮ್ಮ ಗ್ರೂಪಿನ ಸ್ಟಿಕ್ಕರ್. ನಮ್ಮ ಸ್ಟಿಕ್ಕರ್ ಅಂಟಿಸ್ಲಿಕ್ಕೆ ಆಗಲಿಲ್ಲ ಅಂತೇಳಿ ಹಾಕಿದ್ದೆ. ಈಗ ಕ್ಲಿಯರಾಗಿ ಏನೂ ಸಹ ಕಾಣಲಿಲ್ಲ. ಮತ್ತು ಈಗ ಹತ್ತಿದಕ್ಕೆ ವಾಪಸ್ ಇಳಿದು ಹೋಗ್ತಾಯಿದ್ದೆವು ನಾವು ಮೆಲ್ಲನೆ. ಏನು ಮಾಡುವ, ವ್ಯೂ ಸರಿ ಕಾಣಲಿಲ್ಲ ಅಂಥೇಳಿ ಬೇಜಾರು ಮಾಡಲಿಕ್ಕೆ ಆಗೋದಿಲ್ಲ. ಸ್ವಲ್ಪ ವ್ಯೂ ಎಲ್ಲೆಲ್ಲಿ ಕ್ಯಾಪ್ಚರ್ ಮಾಡ್ಕೊತಿದ್ದೀನಿ ನೋಡಿ. ಎಲ್ಲರೂ ಸಹ ನೋಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಜಾಸ್ತಿ ಕಮೆಂಟ್ ಮಾಡಿ ನಿಮಗೆ ಈ ವಿಡಿಯೋ ಯಾವ ಥರ ಅನ್ನಿಸ್ತು ಅಂತ ಹೇಳಿ. ಓಕೆ ಬಾಯ್ಸ್, ನಮ್ಮ ಹತ್ರ ಬಾಟ್ಲಿ ಇಲ್ಲ ಅಂತೇಳಿ ಇಲ್ಲಿ ಯಾರೋ ಬಿಟ್ಟೋಗಿದ್ದ ಬಾಟ್ಲಿನ ನಾವು ಎತ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಾಂದರೆ 700 ರೂಪೀಸ್ ಫೈನ್ ಹಾಕ್ತಾರೆ. ಅದಕ್ಕೆ ನಮ್ಮ ಹುಡುಗರು ಮೆಲ್ಲನೆ ಕೂತ್ಕೊಂಡು ಅದು ಬಾಟ್ಲಿ ತಗೊಂಡು ಹೋಗೋದು ನಾವು ಇಲ್ಲಿಂದ. ಎಂಥದ್ದು ಅಂತ ಹೇಳಿದ್ರಲ್ಲ, ಗಾಡ್ ಇಸ್ ಗ್ರೇಟ್ ಬಾಯ್ಸ್. ನಮಗೋಸ್ಕರ ದೇವರಿದ್ದಾನೆ. ಆಲ್ರೆಡಿ ಒಂದು ಬಾಟ್ಲಿಯಲ್ಲಿ ಇಟ್ಟಿದ್ರು, ಅದನ್ನ ಈಗ ಎತ್ಕೊಂಡು ಹೋಗ್ತೀವಿ. 700 ರೂಪೀಸ್ ಫೈನ್ ಮಿಸ್ ಆಯ್ತು. ಒಳ್ಳೆದಾಯ್ತು. ಬಲೆ ಅಭಿ ಬಾಯ್, ಶೂ ಮಾತ್ರ ಎಡ್ಡೆ. ಅಬ್ಬಿ ಬಾ, ಇದು ಶೂ ಮಾತ್ರ ಸೂಪರ್ ವೈಟ್ ಆಗಿದೆ, ಸ್ವಲ್ಪ ಸಹ ಗಲೀಜಾಗಿಲ್ಲ ನೋಡಿ ಅಂತೆ. ಅಭಿ ಬಾಯ್, ಸ್ವಲ್ಪ ಸಹ ಗಲೀಜಾಗಿಲ್ಲ. ವೈಟ್ ಆ್ಯಂಡ್ ವೈಟ್ ನಂದಿನಿ ಹಾಲಾಗಿದೆ ಅದು. ಮೇಲಿಂದ ಕೆಳಗಡೆ ಇಳಿದಾಯ್ತು. ಈಗ ವಾಪಸ್ ಎಲ್ಲಿಂದ ಹತ್ತಿದ್ದೀವಿ ಅಲ್ಲಿಗೆ ಇಳಿದಿದ್ದೀವಿ ನೋಡಿ. ಇಲ್ಲಿ ಎಕ್ಸಿಟ್. ಎಸ್, ಫುಲ್ ಜೋಶಲ್ಲಿ ಇಳಿದು ಬಿಟ್ಟಿದ್ದೀವಿ ಫೈನಲಿ. ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ? ಈಗ ಹೋಗಿ ಎಲ್ಲರೂ ನಿದ್ರೆ ಮಾಡೋದು. ಯಾಕಂದರೆ ಮೇಲಿಂದ ಕೆಳಗಡೆ ಇರಬೇಕಾದ್ರೆ ಎಲ್ಲ ಆಚೆ ಈಚೆ ಎಲ್ಲ ನೀರು ಇಳಿದೋಗಿದೆ. ಎಲ್ಲರೂ ವಾಪಸ್ ಇಲ್ಲಿಗೆ ಬಂದು ರೀಚ್ ಆಗಾಯಿತು ನೋಡಿ. ಎಲ್ಲರೂ ಕೂತ್ಕೊಂಡಿದ್ದಾರೆ ನಮ್ಮ ಬಾಯ್ಸ್. ನಮ್ಮದು ಎಷ್ಟು ಬಾಟ್ಲಿ ತಗೊಂಡೋಗಿದ್ದು ನಾವು? 2. ಮತ್ತು ಈಗ ತಂದಿರೋದು ಎಷ್ಟು? ಮತ್ತೆ ನಾವು ಅಲ್ಲಿ ಬೀಸಾಕಿರೋ ಬಾಟ್ಲಿ ಎಲ್ಲ ನಾವು ತಗೊಂಡು ಬಂದಿದ್ದೀವಿ. ಯಾರು ಸಹ ಅಲ್ಲಿ ಬಾಟಲ್ ಎಲ್ಲ ಬೀಸಾಕ್ಲಿಕ್ಕೆ ಹೋಗಬೇಡಿ. ಸ್ವಚ್ಛ ಭಾರತ್ ಮಾಡಿ. ನೀರ್ದಲ್ಲ ಬಂದು ಪೂಜಾರ ನಮ್ಮ ಬಾಯ್ ಇಲ್ಲೇ ಬಿಟ್ಟು ಹೋಗಿದ್ದಾರೆ ಬಾದಾಮ್ ತಂದು. ಇವರು ಲಡಾಖಿಗೆ ಹೋಗಿ ಬಂದಿದ್ದಾರೆ ಬೈಕಲ್ಲಿ. ಎಸ್, ವಾಪಸ್ ಹೋಗುವ ಈಗ ಮನೆಗೆ ಹೋಗೋ ಟೈಮಲ್ಲಿ ಫುಲ್ ಜಾಲಿ ಮಾಡ್ಕೊಂಡು ಹೋಗುವ. ಅಲ್ಲಿ ಇಲ್ಲಿ ನೆಲೆಸ್ಕೊಂತ ವ್ಯೂ ಹೇಗಿದೆ ನೋಡಿ. ನಾವು ಹೋಗ್ತಾ ಇರೋದು ಈಗ ಬೇರೆ ರೂಟ್ ನೋಡಿ ಹೇಗಿದೆ, ಫುಲ್ ಡೌನ್ ಆಗಿದೆ. ಫುಲ್ ಭಯ ಆಗ್ತಾಯಿದೆ ನನಗೆ ತಿರುಗಿಸ್ಲಿಕ್ಕೆ ಗಾಡಿ. ಯಾವ ಥರ ಇದೆ ನೋಡಿ ಫ್ರೆಂಡ್ಸ್ ರೋಡ್. ಬರೋ ಟೈಮಲ್ಲಿ ಬೇರೆ ರೂಟಲ್ಲಿ, ಹೋಗೋ ಟೈಮಲ್ಲಿ ಬೇರೆ ರೂಟಲ್ಲಿ. ಫುಲ್ ಜಾಲಿ ಅಲ್ವಾ ನೋಡಿ. ಒಂದು ಲೈನಲ್ಲಿ ಹೋಗ್ತಾಯಿದೆ ನಮ್ಮೆಲ್ಲ ಗಾಡಿ ಸಹ. ಮಾತ್ರ ವ್ಯೂ ಮಾತ್ರ ಸೂಪರಾಗಿದೆ. ಇಲ್ಲಿ ಅಕ್ಕಪಕ್ಕದಲ್ಲಿ ಕ್ಲೀನಾಗಿದೆ ವ್ಯೂ. ಜಾಲಿ ಮಾಡ್ಬೋದು, ಎಲ್ಲರೂ ಜಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನಮ್ಮ ಬುಲೆಟ್ ಸ್ವಲ್ಪ ಪ್ರಾಬ್ಲಮ್ ಆಗಿತ್ತಲ್ಲ, ಅದು ರಿಪೇರಿ ಆಗಲಿಲ್ಲ, ಅದು ಹಾಗೆ ತಂದಿದ್ದೀವಿ ನಾವು ವಾಪಸ್. ಮತ್ತು ಈಗ ವಾಪಸ್ ಅದರಲ್ಲಿನೇ ಹೋಗ್ತಾ ಇದ್ದಾರೆ ಮೆಲ್ಲನೆ. ಮತ್ತು ಈಗ ಅವ್ರ ಗ್ಯಾರೇಜ್ ಇದೆಯಲ್ಲ ಸ್ವಂತದ್ದು, ಆ ಗ್ಯಾರೇಜಲ್ಲೇ ರಿಪೇರಿ ಮಾಡ್ತಾರೆ ಈಗ ಅವರೇ ಹೋಗಿ. ಒಳ್ಳೆದಿದೆ, ಪರವಾಗಿಲ್ಲ, ಮೆಲ್ಲನೆ ಬರ್ತಾಯಿದ್ದಾರೆ ಅವರು. ನಾವು ಸ್ವಲ್ಪ ಮುಂದೆ ಹೋಗೋ ಮೆಲ್ಲನೆ ಅಲ್ವಾ. ಗ್ರೀನ್ರಿ ನೋಡಿ ಫ್ರೆಂಡ್ಸ್ ಹೇಗಿದೆ ಅಂತೇಳಿ ಅಕ್ಕಪಕ್ಕದಲ್ಲಿ. ಈ ವಿಡಿಯೋ ನಿಮಗೆ ಏನಾದರೂ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸ್ವಲ್ಪ ಜಾಸ್ತಿ ಕಮೆಂಟ್ ಮಾಡಿ ಬಾಯ್ಸ್. ನೀವೊಂದು ಕಮೆಂಟ್ ಮಾಡೋದು ನಮಗೆ ಇನ್ನೊಬ್ಬರಿಗೆ ವಿಡಿಯೋ ರೆಫರ್ ಆಗುತ್ತೆ ನೋಡಲಿಕ್ಕೆ. ಎಷ್ಟು ನೀವು ಲೈಕ್ ಮಾಡ್ತೀರಾ ಅಷ್ಟು ಇನ್ನೊಬ್ಬರಿಗೆ ನಮಗೆ ವಿಡಿಯೋ ಬೇರೆಯವರಿಗೂ ಸಹ ತೋರಿಸುತ್ತೆ. ಸೂಪರಾಗಿದೆ. ನೇಚರ್ ಮಾತ್ರ ಸೈಕಾಗಿದೆ. ಅಂತ ಒಳ್ಳೆ ನೇಚರ್ ಅಂದರೆ ವಾವ್, ಒಳ್ಳೆ ಫೀಲ್ ಮಾತ್ರ ಇಂಥ ನೇಚರಲ್ಲಿ.
ನಿಂತಿದೆ ಮುಂದೆ ಯಾವುದೋ ಒಂದು ಅಂಕಲ್ ಸೈಡ್ ಕೊಡಿ ತೇಲಾಡ್ಕೊಂಡು ಬರ್ತಾ ಇದ್ರೆ ಹಾಗೆ ಅಂಕಲ್ ಕುಡಿದಾರ ಅನ್ಸುತ್ತೆ ಮೋಸ್ಟ್ಲಿ. ನೋಡಿ ಹೇಗೆ ತೇಲಾಡ್ತಾ ಇದ್ರು ಅಂತ ನೋಡಿದ್ರಲ್ಲ ನೀವು. ಮತ್ತು ಇಂಥ ನೇಚರಲ್ಲಿ ಕುಡಿಯೋದೇ ಇರ್ತಾರೆ ಅವರು. ಇಂಥ ನೇಚರ್ ಮತ್ತು ಯಾಕಿರೋದು ಬಾಯ್ಸ್, ಜಾಲಿ ಮಾಡಿ ಬಾಯ್ಸ್. ನಾವು ಬೆಳೆಯೋದು ನೋಡಿ ಇನ್ನೊಬ್ಬರು ಹುಡ್ಕೋತಾ ಇದ್ದಾರೆ ಅನ್ಸುತ್ತೆ ಮೋಸ್ಟ್ಲಿ ಅಲ್ವಾ. ಇದೇ ನೇಚರಲ್ಲಿ ವೀಡಿಯೋ ಎಂಡ್ ಮಾಡುವ ಅಂತೇಳಿ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸೂಪರ್ ನೇಚರಲ್ಲಿ ನೀವು ವೀಡಿಯೋ ಎಂಡ್ ಮಾಡಿದ್ರೆ ಒಳ್ಳೇದಲ್ವ. ಮತ್ತು ಮನೆಗೆ ಹೋಗಿ ಎಂಡ್ ಮಾಡೋದು ಕರೆಕ್ಟ್ ಆಗೋದಿಲ್ಲ. ಎಲ್ಲಿಗಿದ್ದೀವಿ ಅಲ್ಲಿಗೆ ಬಂದಾಗುತ್ತದೆ. ಆಫ್ ರೋಡಿಂಗ್ ರೋಡ್ ಹೇಗಿದೆ ನೋಡಿ, ಕೆಸರೆಲ್ಲ ಬಿದ್ದಿದೆ. ಓಕೆ ಬಾಯ್ಸ್, ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಗ್ತಿದೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಈ ವಿಡಿಯೋದಲ್ಲಿ ಸ್ಪೆಷಲಿ ಜಾಸ್ತಿ ಕೇಳ್ತಾ ಇದ್ದೀನಿ. ಹೋಗಿದ್ದು ರಾಣಿಪುರಂ ವ್ಯೂ ಪಾಯಿಂಟ್ ಕೇರಳ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಜಾಸ್ತಿ ಲೈಕ್ ಕೇಳ್ತಾ ಇದ್ದೀನಿ ಮತ್ತು ಜಾಸ್ತಿ ಕಮೆಂಟ್ ಕೇಳ್ತಾ ಇದ್ದೀನಿ. ಎಲ್ಲರೂ ಸಹ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನಿಮಗೆ ಇನ್ನು ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಥ್ಯಾಂಕ್ಸ್ ಫಾರ್ ವಾಚಿಂಗ್. ನೀವು ವಿಡಿಯೋವರೆಗೆ ಸ್ವಲ್ಪ ಕಾಯ್ತಾ ಇರಿ. ಓಕೆ ಫ್ರೆಂಡ್ಸ್, ಬಾಯ್. ಸಿಗುವ ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾವು.